ಸಿಂಗಮ್ ಸುತ್ತ ತಿರ್ತದಲ್ಲ. ಹಾಯ್ ಮನಿ ಕೊದ್ದಿ ಎಲ್ಲ ಆಗಿಬಿಡುತ್ತೆ ಡ್ಯಾಮ್. ಟೋಟಲ್ 5 ಗೇಟ. ಇಲ್ಲಿ 4 ಸೈಜ್ ನೋಡಿ ನೀರು. ಎರಡನೇ ಗೇಟಲ್ಲ ಇದು ಫುಲ್ಲಾಗಿದೆ. ಇಲ್ಲೇ ಬಾಗಿನ ಬಂದು ಕೊದ್ದಿ. ಬ್ಯೂಟಿಫುಲ್ ಪ್ಲೇಸ್. ನೆಕ್ಸ್ಟ್ ಕಾಮಗಾರಿಯಲ್ಲಿದೆ ವರ್ಕ್. ಮೇನ್ ವ್ಯೂ ಪಾಯಿಂಟ್ ಅದ ಅಲ್ಲ, ಅಲ್ಲಿಂದ ಸೆಂಟ್ರ್ ಗುಡ್ಡ. ಇಲ್ಲಿ ಯಾವ ಕೋತಿಗಳು ಎಷ್ಟು ಪಾರ್ಕ್ ಇರ್ಕಾತವ ಫುಲ್ ಜನ ಮುಗಿಬಿದ್ದು ಬಿಡ್ತಾರೆ ಇಲ್ಲಿ. ಇದು ಹಿಂಗೆ ಫುಲ್ ಇದು ಕಾರ್ಡರ್ ಮಾಡ್ತಿದ್ದಂಗೆ ಅದಾರ ಇಲ್ಲಿ. ಪಾರ್ಕಿಂಗ್ ವ್ಯವಸ್ಥೆ ಇಲ್ಲಿಂದ ಎಷ್ಟು ಮೀಟ್ರ್ ಇರ್ಬೋದು ಕಾಗ? ಟೋಟಲ್ ಏನೆಲ್ಲ ಒಂದು 20 ನಿಮಿಷ ಟೈಮ್ ಆಗುತ್ತೆ. ನಾನು ಇಲ್ಲಿ ಇದೆಷ್ಟು ಜನ ಹೇಳಿದ್ರೆ ಈಗ ಸ್ಟಾರ್ಟ್ ಮಾಡ್ತದ್ರಿ.
ಆಕಳಿಗೆ ಮೇವು ತುಂಬ ಇದೆ. ಮೇನ್ ವ್ಯೂ ಪಾಯಿಂಟ್. ಇಲ್ಲೇ ರೀಲ್ಸ್ ಮಾಡ್ಕತ್ತಾರ ನೋಡಿ ಹುಡುಗರ್ಗ. ರೀಲ್ಸ್ ಇಲ್ಲೇ ಮಾಡಾಕ್ತದ. ಅದೊಂದು ಫುಲ್ ಹೆಲ್ಪ್ ಆಗ್ತದೆ. ಅದೊಂದು ತುಂಬ ಹೆಲ್ಪ್ ಆಗ್ತದೆ. ಚಿಕನ್ ತೊಗೊಂಡು ಮತ್ತೆ ನೀರು ಹರಿಯುವುದು ಚಂದ ಉಂಟು ಮರ.
ಸೆಕೆಂಡ್ ಗೇಟು, ಅದು ಫಸ್ಟ್ ಗೇಟು. ಬರ್ರಿ. ಇದು ಮೂರನೇ ಗೇಟು. ಇದು 5ನೇ ಗೇಟು.